ಇವತ್ ನಮ್ಮೂರ್ ಕೆರೆ ಏರಿನ ಬೈಕ್ ಅಲ್ಲಿ ಎತ್ತಿಸ್ತೀನಿ ಅಂತ ಮ್ಯಾಗ ಎತ್ತಿಸಕ್ ಹೋಗಿ ಅಲ್ಲಿಂದ ರಪ್ಪ ಅಂತ ಬಿದ್ದದ. ಅಯ್ಯೋ ಗುರುವಾರ ಬೆಳಿಗ್ಗೆ 6 ಗಂಟೆಗೆ ಎದ್ದು ಕೆರೆ ಹತ್ರ ಹೋಗಿ ಕೆರೆ ಒಳಗಡೆ ಹೋಗಿ ಬಲೆ ಬಿದ್ದಿರೋ ಮೀನೆಲ್ಲ ಬಿಚ್ಕೊಂಡು ಅಲ್ಲಿಂದ ಸೀದಾ ಮನೆ ಹತ್ರ ಬಂದು ಮನೇಲಿ ಮಾಡಿರೋ ಬಿಸಿ ಬಿಸಿ ರಾಗಿ ಅಂಬ್ಲಿ ಕುಡ್ಕೊಂಡು ಅಂಗಡಿಗೆ ತಂದಿರೋ ಮೀನೆಲ್ಲ ಕ್ಲೀನ್ ಮಾಡಿ ಅಲ್ಲಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ನಾನು ನಮ್ಮ ಅತ್ತೆ ಮಗ ಇಬ್ರು ಮೈಸೂರಿಗೆ ಹೋಗೋಣ ಅಂತ ನಮ್ಮೂರ್ ಕೆರೆ ಹತ್ರ ಬಂದು ರೋಡ್ ಮಧ್ಯಕ್ಕೆ ಮರ ಕುಯ್ದು ಬಿಟ್ಟು ಹಾಕ್ಬಿಟ್ಟಾರ ಗುರು. ಆಯ್ತು, ಆಮೇಲೆ ಅಲ್ಲಿಂದ ಗಾಡಿ ರಿಟರ್ನ್ ಹಾಕ್ಬಿಟ್ಟು ಕೆರೆ ಏರಿ ಮೇಲೆ ಹೋಗೋಣ ಅಂತ ಗಾಡಿ ತಗೊಂಡ್ ಹೋಗ್ತಿದ್ರೆ ನಮ್ಮ ಅತ್ತೆ ಮಗ ಈ ಏರಿ ಎತ್ತಿಸ್ತೀನಿ ಅಂತಂದ. ಆ ಏರಿ ಎತ್ತಿಸ್ತೀನಿ ಅಂತ ಹೋಗ್ಬಿಟ್ಟು ಅವನೇ ದಬಾಕಬಿಟ್ಟ ಗುರು. ಇವನು ಈ ಬೆಟ್ಟನ ಹತ್ತಿಸ್ತೀನಿ ಅಂತಾನೆ ಏರಿನ. ಸೊ ನೋಡೋಣ ಎಂಟಿ ಹತ್ತದ ಹತ್ತಲ್ವಾ ನೋಡೋಣ. ಆಗಲ್ಲ ಆಗಲ್ಲ, ನಾನು ಹೇಳ್ದೆ ಅಲ್ಲ ಲೌಡಾನು ಆಗಲ್ಲ ಅಂತ. ಬ್ರೇಕ್ ಇಡಿಲ್ಲ. ಸುಮಾರಾಗಿ ಹೋಗ್ಬಿಟ್ಟು ಮಾಡ್ದ. ಗೆದ್ಲಿಗೆರೆ ಫ್ಯಾಕ್ಟ್ರಿ ಹತ್ರ ಬಂದ್ರೆ ಟ್ರೈನ್ ಬೇರೆ ಹೋಗ್ತಿತ್ತು, ಅದಕ್ಕೆ ರೈಲ್ವೆ ಗೇಟ್ ಬೇರೆ ಹಾಕಿದ್ರು. ಟ್ರೈನ್ ಎಲ್ಲ ಹೋದ್ಮೇಲೆ ನಾವು ಗೆದ್ಲಿಗೆರೆ ರೋಡ್ಗೆ ಹೋಗಿ ಮಂಡ್ಯ ಮೈಸೂರ್ಗೆ ಹೋಗೋ ಸರ್ವಿಸ್ ರೋಡ್ಗೆ ಗಾಡಿ ಎತ್ಕೊಂಡು ನಮ್ ಮಂಡ್ಯಕ್ಕೆ ಎಂಟ್ರಿ ಆದೋ. ಮಂಡ್ಯಕ್ಕೆ ಎಂಟ್ರಿ ಆದಿದ ತಕ್ಷಣನೇ ತಕೋ ಒಂದು ಈಚರ್ ಗಾಡಿ ಅಡ್ಲಗೆ ಬಂದ್ಬಿಡ್ತು ಗುರು. ಈ ಗಾಡಿಗೆ ನಾವೇನಾದ್ರು ಸಿಗಾಕೊಂಡಿದ್ರೆ ನಮ್ ಪರಿಸ್ಥಿತಿ ಹೆಂಗಿರ್ತಿತ್ತು ಗೊತ್ತಾ? ನೀವೇನಾದ್ರೂ ಮಂಡ್ಯಕ್ಕೆ ಎಂಟ್ರಿ ಕೊಟ್ಟಾಗ ನಿಮ್ ಬೈಕ್ ನೀವ್ ಎಷ್ಟೇ ಫಾಸ್ಟ್ ಆಗಿ ಓಡಿಸಿದ್ರು ನಿಧಾನಕ್ಕೆ ಹೋಗ್ಬಿಡಿ. ಯಾಕಪ್ಪ ಅಂತಂದ್ರೆ ಮಂಡ್ಯದಲ್ಲಿ ಎರ್ರಾ ಬಿರಿ ನುಗ್ತಾರೆ ಗುರು. ನೀವು 60-70 ಹೋಗೋದೇನೆ ಡೌಟ್. ಮಂಡ್ಯದಲ್ಲಿ ನೀವ್ ಎಷ್ಟೇ ಫಾಸ್ಟ್ ಅಲ್ಲಿ ಹೋದ್ರು 60-70 ಮೇಲೆ ಹೋಗಕ್ಕಂತ ಮಂಡ್ಯದಲ್ಲಿ ಆಗದೇ ಇಲ್ಲ. ಯಾಕೆಂತಂದ್ರೆ ಹೆಂಗ್ ಬೇಕ್ ಹಂಗಂಗೆ ನುಗ್ತಾರೆ ಗುರು. ನೀನ್ ನಾರ ಹೊಡಿ ಏನಾದ್ರೂ ಮಾಡ್ಕೊ, ಮಂಡ್ಯದವ್ರು ಕೇಳಲ್ಲ ಗುರು. ಅಪ್ಪಿ ತಪ್ಪಿ ಗಾಡಿ ಏನಾದ್ರೂ ಟಚ್ ಆಯ್ತು ಅಂತಂದ್ರೆ ಮಾತ್ರ ಕಬ್ಜಲೆ ಏಟೇನೆ ಗುರು. ನಿಮ್ಗೆ ಗಾಡಿನ ನೀವ್ ಎಲ್ಲಾದ್ರೂ ಓಡಿಸ್ಬೋದು, ಬಟ್ ಮಂಡ್ಯದಲ್ಲಂತೂ ಯಾವುದೇ ಕಾರಣಕ್ಕೂ ನೀವು ಓಡ್ಸಕ್ಕೆ ಆಗಲ್ಲ ಗುರು. ನಿಧಾನಕ್ಕೆ ಹೋದ್ರೇನೆ ಮಾತ್ರ ನೀವು ಜೋಪಾನಾಗಿ ಹೋಗ್ಬೋದು. ಫಾಸ್ಟಾಗಿ ಹೋಯ್ತೀನಿ ಅಂದ್ರೆ ಮಾತ್ರ ಈ ತರ ಅಡ್ಡಾಡ್ಲಕ್ ಬರ್ತಾ ಇರ್ತಾರೆ, ನುಗ್ತಾ ಇರ್ತಾರೆ ಅಷ್ಟೇನೆ. ಏನು ಪಿ ಪಟಿಕ್ ಅನ್ನಕ್ಕೆ ಆಗದೇ ಇಲ್ಲ. ಮಂಡ್ಯದವ್ರದ್ದು ಮಾತು ಓಲ್ಟೇ ಇರ್ಬೋದು, ಆದ್ರೆ ಸಕ್ಕರೆಗಿಂತ ಸ್ವೀಟು ಗುರು ನಮ್ಮ ಮಂಡ್ಯದ ಐಕ್ಳು ಮಾತು. ನಮ್ಮ ಮಂಡ್ಯದಲ್ಲಿ ಯಾಕ್ಲಾ ಹೋಗ್ಲಾ ಬಾರ್ಲಾ ಏನ್ಲಾ ಬಡ್ಡಿದೆ ಇವೇ ಫೇಮಸ್ ಗುರು ನಮ್ಮ ಮಾತಲ್ಲಿ. Powerful people make places. You say money can't buy happiness, but bala mandi ke